press the bell icon on the YouTube app and never miss another update. शुभ दिन बच्चों, आज मैंने आपको एक नया पाठ आरंभ कर रही हूँ, है ना, जो पाठ का नाम है राष्ट्रीय चिन्ह। आपका अगला पाठ है पाठ 15, राष्ट्रीय चिन्ह। राष्ट्रीय यानी नेशनल, चिन्ह सिंबल, है ना। आप तो नेशनल सिंबल के बारे में तो जानते हो, है ना, नेशनल फ्लावर हो, नेशनल फ्रूट हो, नेशनल बर्ड, नेशनल एनिमल, यह सब विषय आप तो जानते हो। यानी इसी विषय के बारे में आपका ये पाठ है, यानी राष्ट्रीय चिन्ह। अच्छा बच्चों, आज हम क्या करेंगे, राष्ट्रीय चिन्ह के बारे में जानेंगे। जा पहले मैंने आपको पाठ पढ़ाती हूँ, आप क्या करना है, ध्यान से सुनना और मन में ही बोलना चाहिए। ओके, नाउ यू ओपन पेज नंबर 41। ओके, शुरू करेंगे पाठ 15, राष्ट्रीय चिन्ह। राष्ट्रध्वज हमारा, राष्ट्रध्वज तिरंगा झंडा स्वतंत्र भारत का प्रतीक है। इस तिरंगे झंडे में केसरिया, सफेद और हरे रंग की तीन आड़ी पट्टियां हैं। सारनाथ में अशोक स्तंभ पर बनी सिंहाकृति के पदतल में कुदय चक्र की यथावत प्रतिकृति राष्ट्रध्वज के मध्य में अंकित की गई है। ये राष्ट्रध्वज के बारे में दिए गए। आगे देखेंगे राष्ट्रीय प्रतीक। सारनाथ में स्थित अशोक स्तंभ के ऊपरी भाग को राष्ट्रीय प्रतीक के रूप में स्वीकार किया गया है। अशोक स्तंभ के चार सिंहों के बदले इस प्रतीक में सिर्फ तीन ही सिंह दिखाई देते हैं। स्तंभ शीर्ष के निचले भाग के चौकटे के बीच में कुदय चक्र की प्रतिकृति के दाहिने सांड तथा बाएं घोड़ा अंकित है। उसके पिछले भाग में हाथी और गैंड अंकित है। चौकटे के नीचे देवनागरी लिपि में सत्यमेव जयते शब्द उत्कीर्ण किए गए हैं, है ना, राष्ट्रध्वज और राष्ट्रीय प्रतीक। आगे भी अनेक राष्ट्रीय चिन्ह, यानी राष्ट्रीय पुष्प, राष्ट्रीय पक्षी, राष्ट्रीय पशु, इसके बारे में भी मैंने आपको यहाँ तक ठहराती ना। इवत्तु नानीग इल्लीवरेगू स्टॉप ಮಾಡಿದ್ದೀನಿ, ಮತ್ತೆ ಮುಂದೆ ನೋಡೋಣಂತೆ। पहले हम राष्ट्रध्वज के बारे में जानेंगे, यानी राष्ट्रीय चिन्ह में पहले भाग दिए गए हैं राष्ट्रध्वज, यानी नेशनल फ्लैग, है ना, राष्ट्रध्वज, राष्ट्रध्वज यानी नेशनल फ्लैग। आप तो राष्ट्रध्वज के बारे में जानते हो, है ना। हमारा राष्ट्रध्वज तिरंगा झंडा स्वतंत्र भारत का प्रतीक है। पहले किसके बारे में बता रहे हैं, राष्ट्रध्वज के बारे में। राष्ट्रध्वज है ना, नेशनल फ्लैग, नेशनल फ्लैग ये स्वतंत्र भारत का प्रतीक है। कौन सा, हमारा झंडा यानी राष्ट्रध्वज। आप तो राष्ट्रध्वज तो देखे हो, है ना, आप मुझसे भी अच्छे चुड़ाते हो, यानी नंगिंतल कूड़ा तुम सुंदर वाने नेशनल फ्लैग ना ड्रा मारती होने। बीच में क्या ये अशोक चक्र है ना, क्या ये राष्ट्र ध्वज है ना, क्या ये राष्ट्र ध्वज।
तिरंगा झंडा हमारा राष्ट्रध्वज, यानी इसे हम क्या कहते हैं, तिरंगा झंडा कहते हैं, क्योंकि इसमें तीन रंग को हम देखते हैं, हमारे राष्ट्रध्वज में हम तीन रंग देखते हैं, इसलिए हमें तिरंगा झंडा कहते हैं। इस तिरंगे झंडे में केसरिया, सफेद और हरे रंग की तीन आड़ी पट्टियां हैं। आड़ी पट्टिया, आड़ी अंदर हॉरिजॉन्टल ಆಗಿರತಕ್ಕಂತದ್ದು, ಅಡ್ಡವಾಗಿರ್ತಕ್ಕಂಥ ಈ ಮೂರು ಪಟ್ಟಿಗಳು ಯಾವ್ಯಾವ ಕಲರಿಂದ ಇದ್ದಾವೆ, ಕೇಸರಿಯಾ, ಸಫೇದ್ ಔರ್ ಹರೆ ರಂಗಕ್ಕೆ ತೀನ್ ಆಡಿ ಪಟ್ಟಿಯ ಹೇ, ತೀನ್ ಆಡಿ ಪಟ್ಟಿಯ ಅಲ್ವಾ, ಒಂದು ಎರಡು ಮೂರು, ಮೂರು ಅಡ್ಡವಾಗಿರ್ತಕ್ಕಂಥ ಪಟ್ಟಿಗಳನ್ನು ನಾವು ನೋಡ್ತೀವಿ। ಕೌನ್ ಕೌನ್ ಸೆ ರಂಗ್ ಮೇ ಊಪರ್ ಹೇನಾ, ಊಪರ್ ಕೇಸರಿಯಾ, ಯಹಾಂ ದೇಖ್ತೆ ಹೇ ಕೇಸರಿ ಹೇನ, ಇಲ್ಲಿ ನಾವು ಆರೆಂಜ್ ಕಲರ್ನ ನೋಡ್ತೀವಿ, ಹೊತ್ತಾನೆ ಈ ಭಾಗದಲ್ಲಿ ಉಪರ್ ಕೇಸರಿಯ ಹೈ ಹೇನ, ಉಪರ್ ಕೇಸರಿಯ ಬೀಚ್ ಮೇ ಸಫೇದ್ ಔರ್ ನೀಚೆ ಕೌನ್ಸ ರಂಗ್ ರಹತಾ ಹೈ ಹರಾ ರಂಗ ನೀವು ನ್ಯಾಷನಲ್ ಫ್ಲಾಗ್ನ ಡ್ರಾ ಮಾಡಿ ಅಂತಂದರೆ ನನಗಿಂತಲೂ ತುಂಬಾನೇ ಸುಂದರವಾಗಿ ಏನು ಮಾಡ್ತೀರಿ, ಡ್ರಾನ ಮಾಡ್ತೀರಿ, ಹೊತ್ತಾನೆ ಇದು ನಮ್ಮ ನ್ಯಾಷನಲ್ ಫ್ಲಾಗ್, ಮೇಲೆ ಯಾವ ಕಲರ್ ಇರುತ್ತೆ, ಆರೆಂಜ್ ಯಾನಿ ಕೇಸರಿ, ಉಪರ್ ಅಮ್ ದೇಖ್ತೇನೆ ಕೇಸರಿ, ಬೀಚ್ ಮೇ ಸಫೇದ್ ಅಲ್ವಾ, ಮಿಡಲಲ್ಲಿ ವೈಟ್ ಕಲರಲ್ಲಿ ನಾವು ನೋಡ್ತೀವಿ, ಮಿಡಲಲ್ಲಿ ವೈಟ್ ಕಲರ್ ಇರುತ್ತೆ। ಈ ಒಂದು ಚಕ್ರ ಬ್ಲೂ ಕಲರಲ್ಲಿ ಇರುತ್ತೆ, है ना, यह है हमारा तिरंगा झंडा। क्यों हमें तिरंगा झंडा कहते हैं, यानी इसमें हम तीन रंग देखते हैं, इसलिए हमारे ध्वज को हम तिरंगा झंडा कहते हैं। ಹಾಗಾಗಿ ನಾವು ನಮ್ಮ ಒಂದು ಈ ರಾಷ್ಟ್ರೀಯ ಧ್ವಜನ ಅಂದರೆ ನಮ್ಮ ಒಂದು ಈ ಧ್ವಜವನ್ನು ನಾವು ತಿರಂಗಾ ಝಂಡಾ ಅಂತ ಹೇಳ್ತೀವಿ, ಹೊತ್ತಾನೆ ತಿರಂಗಾ ಜಂಡಾ। ಬೀಚ್ ಮೇ ಯಾನಿ ಯಹಾಂ ಸಫೇದ ರಂಗ ಕೆ ಬೀಚ್ ಮೇ ಹಮ್ ಕ್ಯಾ ದೇಖ್ತೆ ಹೇ ಅಶೋಕ ಚಕ್ರ ದೇಖ್ತೆ ಹೇ ಏನ್ವಾ, ಇಲ್ಲಿ ಮಿಡಲಲ್ಲಿ ನಾವು ಏನು ಮಾಡ್ತೀವಿ, ಅಶೋಕ ಚಕ್ರನ ನೋಡ್ತೀವಿ, ಅದು ಯಾವ ಕಲರಲ್ಲಿ ಇರುತ್ತೆ, ಬ್ಲೂ ಕಲರಲ್ಲಿ ಇರುತ್ತೆ ಅಲ್ವಾ। ಸಾರನಾಥ್ ಮೇ ಅಶೋಕ ಸ್ತಂಭರ್ ಬನಿ ಸಿಂಹಾಕೃತಿಕೆ ಪದತಲ್ ಮೇ ಕುದೇ ಚಕ್ರ ಕಿ ಯಥಾವತ್ ಪ್ರತಿಕೃತಿ ರಾಷ್ಟ್ರಧ್ವಜಕ್ಕೆ ಮಧ್ಯಮೇ ಅಂಕಿತ್ ಕೀ ಗಯೇ ಹೇ। ಈ ಒಂದು ಚಕ್ರನ ಈ ಮಿಡಲಲ್ಲಿ ಇದೆ ಅಲ್ವಾ, ನಮ್ಮ ರಾಷ್ಟ್ರಧ್ವಜದ ಮಿಡಲಲ್ಲಿ ಇರ್ತಕ್ಕಂಥ ಚಕ್ರನ ನಾವು ಎಲ್ಲಿಂದ ತಗೊಂಡಿವಪ್ಪ ಅಂತಂದರೆ, ಸಾರನಾಥನ ಅಶೋಕ ಸ್ತಂಭದಿಂದ ನಾವೇನು ಮಾಡಿದ್ವಿ, ಈ ಒಂದು ಚಕ್ರನ ಏನು ಮಾಡಿದ್ವಿ, ಈ ಒಂದು ಚಕ್ರನ ನಮ್ಮ ರಾಷ್ಟ್ರಧ್ವಜದ ಮಿಡಲಲ್ಲಿ ಇರೋದನ್ನು ನಾವು ನೋಡ್ತೀವಿ। ಏನಾ ಚಕ್ರಕ್ಕೆ ಯಥಾವತ್ ಪ್ರಕೃತಿ, ಯಥಾವತ್ ಪ್ರತಿಕೃತಿ ಅಂತಂದರೆ ಸೇಮ್ ಲಿಟ್ಟಲ್ಲಿ ಹೇಗಿದೆಯೋ ಅದೇ ರೀತಿಯಾಗಿರ್ತಕ್ಕಂಥ 24 ಸ್ತಂಭಗಳನ್ನು ಹೊಂದಿರ್ತಕ್ಕಂಥ ಈ ಒಂದು ಚಕ್ರನ ನಾವೇನು ಮಾಡಿದ್ದೀವಿ, ನಮ್ಮ ರಾಷ್ಟ್ರಧ್ವಜದ ಮಧ್ಯಭಾಗದಲ್ಲಿ ಇಟ್ಟಿದ್ದೀವಿ, ಹೊತ್ತಾನೆ ಕೇಸರಿ ಸಮೃದ್ಧಿಯ ಸಂಕೇತನ ತೋರಿಸುತ್ತೆ ಏನಿ ಏನ, ಈ ಮೂರು ಪಟ್ಟಿಗಳು ಒಂದೊಂದು ಸಂಕೇತಗಳನ್ನು ನಮಗೆ ಸೂಚಿಸ್ತಕ್ಕಂಥದ್ದನ್ನು ನಾವು ನೋಡ್ತೀವಿ। ಈ ಒಂದು ಗ್ರೀನ್ ಕಲರಲ್ಲಿ ಇರ್ತಕ್ಕಂಥದ್ದು ಸಮೃದ್ಧಿಯ ಸಂಕೇತ, ವೈಟು ಶಾಂತಿಯ ಸಂಕೇತ, ಹೊತ್ತಾನೆ ಈ ರೀತಿಯಾಗಿರ್ತಕ್ಕಂಥ ಒಂದು ಸಂಕೇತಗಳನ್ನು ಕೊಡ್ತಕ್ಕಂಥದ್ದನ್ನು ನಾವು ನಮ್ಮ ರಾಷ್ಟ್ರಧ್ವಜದಲ್ಲಿ ನೋಡ್ತೀವಿ।
प्रतिकृति राष्ट्र ध्वज के मध्य में अंकित की गई है। मध्य में यानी मिडल अल्ली एन माड़िदरे आ ओंदु अशोक चक्रन इट्टिदारे। जैसे ही हम आगे देखेंगे रंग यानी कलर। रंग कलर स्तंभ यानी ನಾವು ಇಲ್ಲಿ ನಿಮಗೆ ಟೆಕ್ಸ್ಟ್ ಬುಕ್ ಅಲ್ಲಿ ಕಾಣ್ತಿದೆ ಕೆಳಗಡೆ ಅಶೋಕ ಯಾನಿ ಸಾರನಾಥ್ಗೆ ಅಶೋಕ ಸ್ತಂಭ ಆ ಒಂದು ಇದರಿಂದ ತಗೊಂಡಿರತಕ್ಕಂಥದ್ದು ಈ ಒಂದು ಚಕ್ರ ನಾವು ಅಶೋಕ ಚಕ್ರ ಅಂತಲೂ ಕೂಡ ಹೇಳ್ತೀವಿ. ಹಾಗೆ ಅಂದಕ್ಕೆ ರಾಷ್ಟ್ರೀಯ ಪ್ರತೀಕ ಯಾನಿ ರಾಷ್ಟ್ರೀಯ ಪ್ರತೀಕ ಸಾರನಾಥ್ ಮೇ ಸ್ಥಿತ ಅಶೋಕ ಸ್ತಂಭಕ್ಕೆ ಉಪರಿ ಭಾಗಕ್ಕೆ ರಾಷ್ಟ್ರೀಯ ಪ್ರತೀಕೆ ರೂಪಮೆ ಸ್ವೀಕಾರ ಕಿಯಾಗಯ ಹೇ. ನಾವೊಂದು ಸಾರನಾಥದಲ್ಲಿ ಒಂದು ಅಶೋಕ ಸ್ತಂಭನ ನೋಡ್ತೀವಿ ಅಲ್ವಾ, ಅದರ ಒಂದು ಮೇಲ್ಭಾಗನ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕಾಣ್ತಾ ಇದೆ. ನಾಲ್ಕು ಸಿಂಹಗಳ ಉಳಿರ್ತಕ್ಕಂಥ ಒಂದು ಆಕೃತಿ, ಅದಕ್ಕೆ ನಾವು ಅಶೋಕ ಸ್ತಂಭದ ಮೇಲ್ಭಾಗದಲ್ಲಿ ಇರ್ತಕ್ಕಂಥದ್ದನ್ನು ನಾವು ನೋಡ್ತೀನಿ. ಯಾ ಆಪ್ಕೋ ದಿಕ್ಕಾಯ್ದೇರೇನ ಯಾ ಉಪರಿ ಭಾಗಕ್ಕೂ ರಾಷ್ಟ್ರೀಯ ಪ್ರತೀಕೆ ರೂಪಮೇ ಸ್ವೀಕಾರ ಕಿಯಾ ಗಯಾ ಹೈ. ಅಶೋಕ ಸ್ತಂಭಕ್ಕೆ चार सिंहों के बदले इस प्रतीक में सिर्फ तीन ही सिंह दिखाई देते हैं. निम्म ई टेक्स्ट बुक अल्ली कोट्टिरतक्कंतदरल्ली केवल मूरे मूर भागगळु कानुत्तवे. एग्जांपल गे नावु नोडिदरे नीवु इल्ले इद्दरे निम्म ओंदु नाल्कु जन हेण्णु मक्कळन्न कर्कोंडु तोरिसबहुदु. ई फॉर एग्जांपल नानु इल्ली निंतिदीनि, नन्न पक्कदल्ली इन्नोब्बरु निंतकोळ्तारे, ई कडे सैडल्ली ओब्बरु निंतकोळ्तारे. आवाग एनागुत्ते, हिंदगडेनू ओब्बरु निंतकोंडिद्दारे, नम्म हिंभाग निम्म नन्न ಹಿಂಭಾಗದಲ್ಲಿನೂ ಕೂಡ ಒಬ್ಬರಿದ್ದಾರೆ. ಅವಾಗ ನಿಮ್ಗೆ ಏನು ಕಾಣುತ್ತೆ, ಈ ಕಡೆ ಸೈಡಲ್ಲಿರ್ತಕ್ಕಂಥವ್ರು ಈ ಕಡೆ ಸೈಡಲ್ಲಿರ್ತಕ್ಕಂಥವ್ರು ಇಬ್ಬರದು ಫೇಸ್ ಕಾಣುತ್ತೆ, ಮತ್ತು ಫ್ರಂಟಲ್ಲಿ ನಿಂತ್ಕೊಂಡಿದ್ದು ನನ್ನ ಫೇಸ್ ಕಾಣುತ್ತೆ, ಬಟ್ ನನ್ನ ಹಿಂದೆ ಇರ್ತಕ್ಕಂಥವ್ರ ಫೇಸ್ ನಿಮಗೆ ಕಾಣಲ್ಲ. ಇದೇ ರೀತಿಯಾಗಿರ್ತಕ್ಕಂಥದ್ದನ್ನು ನಾವು ಅಶೋಕ ಸ್ತಂಭದಲ್ಲಿ ನಾಲ್ಕು ಸಿಂಹಾಕೃತಿ ಇರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಹೊತ್ತಾನೆ ಹಿಂದ್ಗಡೆಯೂ ಒಂದು ಸಿಂಹದ ಒಂದು ಫೇಸ್ ಇದೆ, ಬಟ್ ಅದು ನಮಗೆ ಕಂಡು ಬರೋದಿಲ್ಲ. ಹೊತ್ತಾನೆ ಸಿರ್ಫ್ ತಿನ್ ಹಿ ಸಿಂಹ ದಿಕ್ಕೈ ದೇತೆ ಹೇ. ಸಿರ್ಫ್ ಸಿರ್ಫ್ ಯಾನಿ ಓನ್ಲಿ. ಸಿರ್ಫ್ ತಿನ್ ಹಿ ಸಿಂಹ ನಮ್ಗೆ ಇಲ್ಲಿ ಜಸ್ಟ್ ಕಾಣ್ತಕ್ಕಂಥದ್ದು ಕೇವಲ ಮೂರೇ ಮೂರು ಸಿಂಹಗಳ ಮುಖ ಮಾತ್ರ ನಮ್ಗೆ ಏನ್ ಕಂಡ್ ಮೂರೇ ಮೂರು ಸಿಂಹಗಳ ಒಂದು ಮುಖ ಮಾತ್ರ ನಮ್ಗೆ ಇಲ್ಲಿ ಕಂಡು ಬರ್ತಿದೆ. ಏನ ಸಿರ್ಫ್ ತಿನ್ ಹಿ ಸಿಂಹ ದಿಕ್ಕೈ ದೇತೆ ಹೇ. ಸ್ತಂಭ ಶೀರ್ಷಿಕೆ ನಿಚಲೆ ಬಾಕೆ ಚೌಕಟ್ಟಕ್ಕೆ ಬೀಚ್ ಮೇ. ಸ್ತಂಭಕ್ಕೆ ಸ್ತಂಭ ಶೀರ್ಷಕ್ಕೆ ನಿಚಲೆ ಭಾಗ ಮೇ, ಆ ಒಂದು ನಿಮ್ಗೆ ಅಲ್ಲಿ ಏನು ಕೊಟ್ಟಿದಾರಲ್ವಾ ಆ ಸಿಂಹಗಳ ಆಕೃತಿಯ ಕೆಳಗಡೆ ಭಾಗದಲ್ಲಿ ಚೌಕ್ ಎನಿ ನಿಚಲೆ ಭಾಗ ಚೌಕಟ್ಟಕ್ಕೆ ಬೀಚ್ ಮೇ ಆ ಒಂದು ಚೌಕಾಕೃತಿಯಲ್ಲಿರ್ತಕ್ಕಂಥ ಒಂದು ಅದರ ಕೆಳಭಾಗದಲ್ಲಿ ಏನ ಚೌಕಟ್ಟಕ್ಕೆ ಬೀಚ್ ಮೇ. ಬೀಚ್ ಎನ್ ಮಿಡಲ್ ಮೇ. ಕುದೇ ಚಕ್ರಕ್ಕೆ ಪ್ರತಿಕೃತಿಗೆ ದಾಹಿನೆ ಸಾಂಡ್ ಸಾಂಡ್ ಯಾನಿ ಬುಲ್ಲನ್, ದಾಹಿನೆ ಯಾನಿ ರೈಟ್ ಸೈಡ್, ದಾಹಿನ ರೈಟ್ ಅಂತ ಹೇಳ್ತೀವಿ. ದಾಹಿನೆ ರೈಟ್ ಜೈಸೆ ಹಿ ಬಾಯಿ ಬಾಯ ಓರ್ ಲೆಫ್ಟ್ ಸೈಡಲ್ಲಿ, ಓಕೆ ನಮ್ಮ ಲೆಫ್ಟ್ ಸೈಡಲ್ಲಿ ನಮ್ಮ ಒಂದು ಎಡಭಾಗದಲ್ಲಿ, ಬಲಭಾಗ ಮತ್ತು ಎಡಭಾಗ ಅಂತ ಹೇಳ್ತೀವಿ. ಈ ಒಂದು ಆಕೃತಿಯ ಕೆಳಭಾಗದಲ್ಲಿ ಇರ್ತಕ್ಕಂಥ ಚೌಕಾಕೃತಿಯ ಮಿಡಲಲ್ಲಿ ಬಲಭಾಗದಲ್ಲಿ ಸಾಂಡ್ ಸಾಂಡ್ ಯಾನಿ ಬುಲ್ ಅಂತ ಹೇಳ್ತೀವಿ. ತಥಾ ಬಾಯೇ ಗೋಡ್ ಅಂಕಿತ್ ಕಿಯೇ. ಈ ಒಂದು ಏನು ಸಿಂಹಾಕೃತಿ ಇದೆ ಅಲ್ವಾ, ಅದರ ಕೆಳಭಾಗದಲ್ಲಿ ಚೌಕಟ್ಟಲ್ಲಿ ಇರ್ತಕ್ಕಂಥ ಒಂದು ಆ ಒಂದು ಪ್ಲೇಸಲ್ಲಿ ಮಿಡಲಲ್ಲಿ ಏನಿದೆ ಈ ಒಂದು ಚಕ್ರದ ಒಂದು ಸಿಂಬಲ್ ನಿಮ್ಗೆ ಇಲ್ಲಿ ಕಾಣ್ತಿದೆ ಅಲ್ವಾ, ಆ ಒಂದು ಚಕ್ರದ ಸಿಂಬಲ್ ಕಾಣ್ತಿದೆ ಅಲ್ವಾ. ಅದರ ಬಲಭಾಗದಲ್ಲಿ ಸಾಂಡ್ ನೀ ರೈಟ್ ಸೈಡಲ್ಲಿ ಏನಿದೆ ಬುಲ್ ಏನಿ ಆಪ್ಕೋ ದಿಕ್ಕಾಯ್ದೇರ ವಾಪರ್
जिसके दाहिने भाग में है ना सांड तथा बाये अंदर लेफ्ट साइड अली घोड़ा अंकित है। उसके पिछली भाग में इधर फ्रंटल का पिछली भाग में पीछे है ना आगे पीछे आगे पीछे हिंभागदली पिछले भाग में हाथी और गेंड का अंकित है। हिंभागदली आने मत्ते गेंड अंत हेल्तीवल अदर वो आकृति इतकन ना नोड़बू। चौकटे के नीचे देवनगरी लिपि में सत्यमेवा जयते शब्द उत्कीर्ण किए गए हैं है ना। चौकटे के नीचे में इली नाल्कु सिंहाकृति आद नंतर चौकटिन भाग ना नोड़ी अशोक स्तंभ इधे अदर लेफ्ट सैडली मत हिंभागदली अंत ना नोड़ी अदर वो ಕೆಳಭಾಗದಲ್ಲಿ ಸತ್ಯಮೇವ ಜಯತೇಕ ಉತ್ಕೀರ್ಣ ಕಿಯೇಗಯಹಿ ಆ ಒಂದು ಸಾರನಾಥ ಸ್ತಂಭದಲ್ಲಿ ಸಿಂಹಾಕೃತಿಯ ಕೆಳಭಾಗದಲ್ಲಿ ಏನಂತ ಕೆತ್ತಿದರೆ ಸತ್ಯಮೇವ ಜಯತೇಕ ಉತ್ಕೀರ್ಣ ಕಿಯೇಗಯಹಿ ಸತ್ಯಕಿ ವಿಜಯ ಹೋತಿ ಸತ್ಯಮೇವ ಜಯತೆ ಅಂದರೆ ಸತ್ಯನೇ ಕೊನೆಗೆ ಜಯನ ಕಾಣುತ್ತೆ ಅಂತಕ್ಕಂಥದ್ದು ಎಷ್ಟೇ ನಾವು ಸುಳ್ಳು ಹೇಳೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಏನಾಗುತ್ತೆ ಸತ್ಯ ಅಂತಕ್ಕಂಥದ್ದು ಹೊರಗಡೆ ಬಂದೇ ಬರುತ್ತೆ. ಇವತ್ತಿಲ್ಲ ಅಂದ್ರೂ ಕೂಡ ಮುಂದೊಂದು ದಿನ ಸತ್ಯ ಅಂತಕ್ಕಂಥದ್ದು ಹೊರಗಡೆಗೆ ಬರಲೇಬೇಕು ಏನಾ. ಇತ್ನಾ ಜಾನ್ ಲಿಯೋ ಎನಿ ರಾಷ್ಟ್ರಧ್ವಜ ಅವ್ರ ರಾಷ್ಟ್ರೀಯ ಪ್ರತೀಕೆ ಬಾರೆ ಮೇ ಜಾನ್ ಲಿಯೋ ಹಾಗೆ ದೇಖಿಂಗೆ ಓಕೆ ಹಾಗೆ ಹೇ ರಾಷ್ಟ್ರೀಯ ಪುಷ್ಪ ದೇಖೋ ರಾಷ್ಟ್ರೀಯ ಪುಷ್ಪ ಸೌಂದರ್ಯ ಸಾತ್ವಿಕತಾ ಅವ್ರ ಏಕಾತ್ಮಕತಾ ಕ प्रतीक कमल भारत का राष्ट्रीय पुष्प है। सरोवर तथा तालाबों की कीचड़ भरी तलहटी में से ऊपर टहने वाला कलम अनोखे ढंग से अपनी सुंदरता प्रकट करता है। जैसे ही राष्ट्रीय पक्षी शानदार मोर भारत का राष्ट्रीय पक्षी है। इसे संस्कृत में मयूर अथवा नीलकंठ कहा जाता है। भारत में मोर सदैव अतुलनीय प्रतिष्ठा एवं सम्मान पाता रहा है। आगे है राष्ट्रीय पशु मार्जर जाति का सबसे बड़ा सदस्य शानदार बाघ भारत का राष्ट्रीय पशु है। यहाँ शक्ति और गति का प्रतीक है। समूचे विश्व में पाई जाने वाली बाघों की कुल संख्या के दो तिहाई बाघ भारत में पाए जाते हैं। स्वतंत्र रूप से विचरण करने वाले बाघ केवल एशिया में ही पाए जाते हैं। सन 1972 में बाघ को राष्ट्रीय पशु चुना गया है ना। देखो राष्ट्रीय पुष्प राष्ट्रध्वज और राष्ट्रीय प्रतीक के बारे में मैंने आपको बताई। अब हम देखेंगे राष्ट्रीय पुष्प राष्ट्रीय पुष्प एनी नेशनल फ्लावर। सौंदर्य सात्विकता और एकात्मकता का प्रतीक। सौंदर्य नोड़ोदक्के लोटस अंतकद्दु तुंबाने सुंदरवागिरतक्कंतद्दु सौंदर्यक्केने प्रतीकवागिरतक्कंतद्दु सात्विकतेयिंद कूडिरतक्कंतद्दु। जैसे ही एकात्मकता ಏಕತೆ ಅಂತಕ್ಕಂಥದ್ದ ಏಕಾತ್ಮಕತೆ ಅಂತಕ್ಕಂಥದ್ದನ್ನು ಮೂಡಿಸ್ತಕ್ಕಂಥದ್ದು ಯಾವುದು ಕಮಲ ಪ್ರತೀಕ ಕಮಲ್ ಭಾರತಕ ರಾಷ್ಟ್ರೀಯ ಪುಷ್ಪ ಹೇ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು ಸಾತ್ವಿಕ ಅಂತಕ್ಕಂಥ ಮೂಡಿಸ್ತಕ್ಕಂಥದ್ದು ಏಕತೆಯನ್ನು ತಂದುಕೊಡ್ತಕ್ಕಂಥ ಈ ಒಂದು ಹೂವನ್ನು ನಾವು ರಾಷ್ಟ್ರೀಯ ಹೂವು ಅಂತ ಏನು ಮಾಡಿದೀವಿ
ಅದನ್ನ ಕಮಲನ ರಾಷ್ಟ್ರೀಯ ಹೂವು ಅಂತ ಹೇಳಿ ಕರೆಯೋಣ, ರಾಷ್ಟ್ರೀಯ ಪುಷ್ಪ ಮನಾಗಯ ಹೈ. ಸರೋವರ ತಥಾ ಸರೋವರೋ ತಥಾ ತಾಲಾಬೋ ಕಿ ಕೀಚಡ್ ಭರಿ ತಲಹಟಿ ಮೇಸೆ ಊಪರ್ ಟಹಲ್ನೆ ವಾಲಾ ಹೇನ ಊಪರ್ ಸಾರಿ ಊಪರ್ ಉಠನೆ ವಾಲಾ ಕಮಲ್ ಅನೋಖೆ ಡಂಗ್ಸೆ ಅಪ್ನೇ ಸುಂದರತಾ ಪ್ರಕಟ್ ಕರ್ತಾ ಹೈ. ಯಹಾ ಹಮ್ಕೋ ಕಹಾ ಮಿಲ್ತಿ ಹೈ? ಸರೋವರ ತಥಾ ತಾಲಾಬೋ ಕಿ ಕೀಚಡ್ ಭರಿ, ಕೀಚಡನ್ನೇ ಕೆಸರು ತುಂಬಿರ್ತಕ್ಕಂಥದ್ದು ಅಲ್ವಾ, ಸರೋವರಗಳು ಮತ್ತೆ ಕೆರೆಗಳು ಅಲ್ವಾ, ಕೆರೆಗಳಲ್ಲಿ ಮತ್ತೆ ಸರೋವರಗಳಲ್ಲಿ ನಾವು ಇದು ಈ ಒಂದು ಹೂವು ಸಿಗೋದನ್ನ ನಾವು ನೋಡ್ತೀವಿ. ಅಂದ್ರೆ ಕಮಲ ಸಿಗತಕ್ಕಂಥದನ್ನ ನಾವು ನೋಡ್ತೀವಿ. ಕೀಚಡ ಅಂದ್ರೆ ಕೆಸರು ತುಂಬಿರ್ತಕ್ಕಂಥ ಒಂದು ಪ್ಲೇಸು, ಕೀಚಡು ಕೆಸರಿಂದ ತುಂಬಿರ್ತಕ್ಕಂಥದ್ದು, ಕೆಸರು ತುಂಬಿರ್ತಕ್ಕಂಥ ಕೆರೆಗಳಲ್ಲಿ, ಕೆರೆಗಳಲ್ಲಿ ಮತ್ತೆ ಸರೋವರಗಳಲ್ಲಿ ಈ ಒಂದು ಕಮಲಗಳನ್ನು ನಾವು ನೋಡ್ತೀವಿ. ಉಠನೆ ವಾಲ ಕಮಲ್ ಅನೋಖೆ ಡಂಗ್ಸ್ ಅಪ್ನಿ ಸುಂದರತ ಪ್ರಕಟ್ ಕರ್ತಾ ಹೇ. ನಾವು ಎಲ್ಲಾದರೂ ಹೋಗುವಾಗ, ಹಳ್ಳಿಗಳಿಗೆ ಹೋಗುವಾಗ ಅಲ್ಲಿ ಕೆರೆಗಳಿತ್ತಪ್ಪ ಅಂತಂದ್ರೆ ಆ ಕೆರೆಗಳಲ್ಲಿ ಏನಾಗಿರುತ್ತೆ, ಕಮಲದ ಹೂ ಅರಳ್ಕೊಂಡು ನಿಂತ್ಕೊಂಡಿರುತ್ತೆ. ವೈಟ್ ಕಲರಲ್ಲಿ ಇರೋದನ್ನ ನೋಡ್ತೀವಿ, ಪಿಂಕ್ ಕಲರಲ್ಲಿ ಇರೋದನ್ನ ನಾವು ನೋಡ್ತೀವಿ. ಅದನ್ನ ನೋಡ್ತಿದ್ದಂಗೆ ನಮ್ಗೆ ಏನಾಗುತ್ತೆ, ತುಂಬಾನೇ ಖುಷಿ ಆಗ್ಬಿಡುತ್ತೆ. ಹೋಗಿ ಅದನ್ನ ಮುಟ್ಟಿ ಕಿತ್ಕೊಂಡ್ ಬರ್ಬೇಕು ಅನ್ನೋಷ್ಟು ಆನಂದ ಆಗ್ತಿರುತ್ತೆ. ಹೋಗ್ತಾನೆ, ಬಟ್ ಅಲ್ಲಿ ಹೋಗಿ ಅದನ್ನ ಕಿತ್ಕೊಳಕಾಗಲ್ಲ. ಯಾಕೆ ಹೇಳ್ರಿ, ಅದು ತುಂಬಾ ಕೆಸ ತುಂಬಿಕೊಂಡಿರುತ್ತೆ. ನಾವು ಕಾಲಿಟ್ವಿ ಅಂದ್ರೆ ಫುಲ್ ಅದ್ರೊಳಗಡೆನೆ ಹೋಗ್ಬಿಡ್ತೀವಿ. ಹೋಗ್ತಾನೆ, ಅಷ್ಟೊಂದು ಆ ಒಂದು ಪ್ಲೇಸ್ ಅಲ್ಲಿ ಇದು ಬೆಳೀತಕ್ಕಂಥ, ತುಂಬಾ ಕೆಸರಿಂದ ತುಂಬಿಡಿರ್ತಕ್ಕಂಥ ಪ್ಲೇಸ್ ಅಲ್ಲಿ ಈ ಕಮಲ ಅಂತಕ್ಕಂಥದ್ದು ಬೆಳೆಯುತ್ತೆ ಅಲ್ವಾ. ಅದು ಹುಟ್ಟಿ ಬೆರಳಿ ಹುಟ್ಟಿ ಅರಳುವಾಗ ಆ ಒಂದು ಸುಂದರತೆ ಅಂತಕ್ಕಂಥದ್ದು ಹೇಳ್ತೀರ್ದು ಅಲ್ವಾ. ಕಣ್ಣಿಂದ ನೋಡೋದಕ್ಕೂ ಅಸಾಧ್ಯ, ಅಂದ್ರೆ ನೋಡ್ತೀವಿ ಎರಡು ಕಣ್ಣು ಸಾಲದು. ಹೋಗ್ತಾನೆ, ನಮ್ಮ ಇರ್ತಕ್ಕಂಥ ಎರಡು ಕಣ್ಣು ಸಾಲದು ಆ ಒಂದು ಸುಂದರವಾಗಿರ್ತಕ್ಕಂಥ ಪ್ರಕೃತಿನ ನೋಡೋದಕ್ಕೆ. ಏನ ಅಪ್ಪನೇ ಸುಂದರತ ಪ್ರಕಟ್ ಕರ್ತಾನೆ. ಯಾವುದೇ ಒಂದು ಹೂವಾಗ್ಲಿ, ಯಾವುದೋ ಒಂದು ಸುಂದರತೆ ಅಂತಕ್ಕಂಥದ್ದು ನಮ್ಮ ಮನಸ್ಸನ್ನ ಅರಳಿಸ್ಬಿಡುತ್ತೆ. ಅದನ್ನ ನೋಡೋದಕ್ಕೆ ನಮ್ಮ ಎರಡು ಕಣ್ಣು ಸಾಲದು ಅಂತ ನಾವು ಹೇಳ್ತಿರ್ತೀವಿ. ಹೋಗ್ತಾನೆ, ಜೈಸಹಿ ರಾಷ್ಟ್ರೀಯ ಪಕ್ಷಿ. ಹಾಗೆ ರಾಷ್ಟ್ರೀಯ ಪಕ್ಷಿ, ರಾಷ್ಟ್ರ ಪುಷ್ಪ ಕಮಲ್ ಹೇ, ಜಿಸೆ ಹಮ್ ನೀರಜ್ ಬಿ ಬೋಲ್ತೆ ಹೇ, ಏನ ಜಿಸೆ ಹಮ್ ನೀರಜ್ ಬಿ ಬೋಲ್ತೆ ಹೇ. ಜೈಸೆ ಆಗೆ ದೇಖೆಂಗೆ ರಾಷ್ಟ್ರೀಯ ಪಕ್ಷಿ, ರಾಷ್ಟ್ರೀಯ ಪಕ್ಷಿ ಅನಿ ವಿಚ್ ಇಸ್ ಅವರ್ ನ್ಯಾಷನಲ್ ಬರ್ಡ್ ಹೇನ, ಪಕ್ಷಿ ಅನಿ ಬರ್ಡ್ ಕೌನ್ಸಾ ಮೋರ್ ಪಕ್ಷಿಗೆ ಪಂಚಿ ಅಂತಾನು ಹೇಳ್ತೀವಿ, ಚಿಡಿಯ ಅಂತಾನು ಹೇಳ್ತೀವಿ. ಏನ ಪಂಚಿ ಚಿಡಿಯ ಬಿ ಹಮ್ ಬೋಲ್ತೆ ಹೇ. ಶಾನ್ದಾರ್ ಮೋರ್ ಭಾರತ ಕಾ ರಾಷ್ಟ್ರೀಯ ಪಕ್ಷಿ ಹೇ, ಇಸೆ ಸಂಸ್ಕೃತ ಮೇ ಮಯೂರ್ ಕಹತೆ ಹೇ. ಮಯೂರ್ ಅಥವಾ ನೀಲಕಂಠ ಕಹಾ ಜಾತ ಹೇ. ಸಂಸ್ಕೃತ ಮೇ ಅಂದ್ರೆ ಇದನ್ನ ಸಂಸ್ಕೃತದಲ್ಲಿ ಮಯೂರ್ ಅಥವಾ ನೀಲಕಂಠ, ಮಯೂರ್ ಅಥವಾ ನೀಲಕಂಠ ಕಹಾ ಜಾತ ಹೇ ಅಂದ್ರೆ ನಾವು ಈಶ್ವರನನ್ನು ಕೂಡ ನೀಲಕಂಠ ಅಂತ ಹೇಳ್ತೀವಿ. ಯಾಕೆ ಹೇಳಿ, ಸಂಪೂರ್ಣವಾಗಿರ್ತಕ್ಕಂಥ ವಿಷನ ತನ್ನ ಗಂಟ್ಲಲ್ಲಿ ಸೇರಿಸಿದಾನೆ ಈಶ್ವರ, ಹಾಗಾಗಿ ಅವನಿಗೆ ನಾವು ನೀಲಕಂಠ ಅಂತ ಹೇಳ್ತೀವಿ. ಹಾಗೇನೆ ಈ ಒಂದು ನವಿಲಿನ ಕಂಠದಲ್ಲಿ, ನವಿಲಿನ ಒಂದು ಈ ಒಂದು ಕೊಕ್ಕರೆಯಿಂದ ಕೆಳಭಾಗದಲ್ಲಿ ಕಂಠದಲ್ಲಿ ನಾವು ನೀಲಿ ಕಲರ್ ಅದನ್ನ ನೋಡ್ತೀವಿ. ಹಾಗಾಗಿ ಅದಕ್ಕೆ ನಾವು ನೀಲಕಂಠ ಅಂತಾನು ಕೂಡ ಹೇಳ್ತೀವಿ. ಓಕೆ, ನೀಲಕಂಠ ಕಹಾ ಜಾತಾ ಹೇ. ಭಾರತ್ ಮೇ ಮೋರ್ ಸದೈವ ಅತುಲನೀಯ ಪ್ರತಿಷ್ಠಾ ಏವಂ ಸಮ್ಮಾನ್ ಪಾತಾ ಜಾತಾ ಹೇ ಅಲ್ವಾ. ಈ ಒಂದು ಮೋರ್ಗೆ ಅಂದ್ರೆ ನವಿಲ್ಗೆ ತುಂಬಾನೇ ಗೌರವ ಕೊಡ್ತಕ್ಕಂಥದನ್ನ ನಾವು ನೋಡ್ತೀವಿ. ಸಮ್ಮಾನ್ಯನಿ ಗೌರವ, ತುಂಬಾನೇ ಗೌರವ ಕೊಡ್ತೀವಿ. ಪ್ರತಿಷ್ಠಿತ ಒಂದು ಪಕ್ಷಿ ಅಂತ ನಾವು ಇದನ್ನ ಆರಿಸ್ಕೊಂಡ್ವಿ. ಹಾಗಾಗಿ ಇದನ್ನ ನಾವು ರಾಷ್ಟ್ರೀಯ ಪಕ್ಷಿ ಅಂತ ಕರಿತೀವಿ. ಹಾಗೆ ರಾಷ್ಟ್ರೀಯ ಪಶು ಹೇನ, ರಾಷ್ಟ್ರೀಯ ಪಶು, ರಾಷ್ಟ್ರೀಯ ಪಶು ಬಾಘ್ ಹೇ ಕೌನ್ಸ ಬಾಘ ರಾಷ್ಟ್ರೀಯ ಪಶು ಹೇ.
बाघ राष्ट्रीय पशु है। मार्जर जाति का सबसे बड़ा सदस्य शानदार बाघ भारत का राष्ट्रीय पशु कहा गया है, है ना। शानदार बाघ अंदर गर्वकने हेसरुवासियागिरतक्कंतद्दु भारत का राष्ट्रीय पशु है। यहाँ शक्ति और गति का प्रतीक है। इदु शक्ति नम्मलिरतक्कंत शक्ति तोरिसुत्ते मत्ते नम्मलिरतक्कंत वेग शक्ति मत्ते वेग एष्टिदे अन्नोदन्न नावु इदु नमगे तोरिसुत्ते ಅಂತಾನೆ ತುಂಬ ಸ್ಪೀಡಾಗಿ ಹೋಗ್ತಕ್ಕಂಥದ್ದು ನಮ್ಮಲ್ಲಿ ಎಷ್ಟು ಶಕ್ತಿ ಇದೆ ನಾವು ಎಷ್ಟು ವೇಗವಾಗಿ ಚಲಿಸ್ತೀವಿ ಅಂತಕ್ಕಂಥದ್ದೇ ಒಂದು ಪ್ರತೀಕ ಯಾವುದು ಬಾಗ್ ಏನ ಬಾಗ್ಯಾನಿ ಟೈಗರ್ ಸಮೂಚೆ ವಿಶ್ವಮೇ ಪಾಯಿ ಜಾನೆ ವಾಲಿ ಬಾಘೋಂ ಕಿ ಕುಲ್ ಸಂಖ್ಯಾ ಕೇದೋ ತಿಹಾಯಿ ಬಾಗ್ ಎರಡನೇ ಮೂರು ಭಾಗದಷ್ಟು ದೋ ತಿಹಾಯಿ ಅಂತಂದರೆ ಎರಡನೇ ಮೂರು ಭಾಗ ಅಲ್ವಾ दो तिहाई बाघ भारत में पाए जाते हैं। स्वतंत्र रूप से विचरण करने वाले बाघ केवल एशिया में ही पाए जाते हैं। ये वंदो संपूर्णवागि नावु ये वंदो बाघ अंदर टाइगर ना नावु एल्ली नोडबहुदप्प अंतंद्रे एशिया दल्ली नावु इदर वंदो संतुलते अंदर संतान हेच्चागिरतक्कंतन्न नावु नोडबहुदु अंद्रे ई वंदो ಟೈಗರ್ ಹುಲಿಗಳ ಸಂಖ್ಯೆ ಹೆಚ್ಚಾಗಿರ್ತಕ್ಕಂಥದ್ದು ಏಷ್ಯಾ ಭಾಗದಲ್ಲಿ ನಮ್ಮ ದೇಶದಲ್ಲಿ ಕೇವಲ ಮೂರನೇ ಎರಡು ಭಾಗದಷ್ಟಂದ್ರೆ ಮಾತ್ರ ನಾವು ನೋಡ್ತೀವಿ ಸನ್ 1972ನೇ ಅಂದರೆ 1972ನಲ್ಲಿ ಬಾಗ್ಕೋ ಏನಿ ಈ ಒಂದು ಟೈಗರ್ನ ನಾವು ನ್ಯಾಷನಲ್ ಅನಿಮಲ್ ಅಂತ ಏನು ಮಾಡಿದರೆ ಘೋಷಣೆ ಮಾಡಿದ್ರೆ ನ್ಯಾಷನಲ್ ಅನಿಮಲ್ ಆಗಿ ನಾವು ಅದನ್ನು ಆಯ್ಕೆ ಮಾಡಿದ್ದೀವಿ ಯಾವಾಗ 1972ನಲ್ಲಿ ಏನ ಸನ್ 1972ನೇ ಬಾಘ ರಾಷ್ಟ್ರೀಯ ಪಶು ಚುನಾಗಯ ಹೈ ಓಕೆ ಏನಿ ಇತನಾ ಆಪ್ ಜಾನ್ತೆ ಹೋ ಕಿಸ್ ಕಿಸ್ಕೆ ಬಾರೆ ಮೇ ರಾಷ್ಟ್ರ ಧ್ವಜ ಕೆ ಬಾರೆ ಮೇ ರಾಷ್ಟ್ರೀಯ ಪ್ರತೀಕೆ ಬಾರೆ ಮೇ ಜೈಸೆ ಹಿ ರಾಷ್ಟ್ರೀಯ ಪುಷ್ಪ ರಾಷ್ಟ್ರೀಯ ಪಕ್ಷಿ ಔರ್ ರಾಷ್ಟ್ರೀಯ ಪಶು इन चारों विषय के बारे में आप जानते हो है ना। राष्ट्र ध्वज में कितने रंग दिखाई देते हैं यानी राष्ट्र ध्वज को हम क्या कहकर करते हैं तिरंगा झंडा कहते हैं है ना। बीच में रहने वाले चक्र को कहाँ से लिए गए हैं सारनाथ के अशोक स्तंभ से है ना। सारनाथ के अशोक स्तंभ से यहाँ चक्र को हम लिए हैं यानी यहाँ सारनाथ में रहने वाला अशोक स्तंभ को हम राष्ट्रीय प्रतीक के रूप में लिए गए हैं यानी इसमें चार सिंह हैं हमको सिर्फ तीन सिंह दिखाई देते हैं। जैसे ही राष्ट्रीय पुष्प यानी फूल भी बोलते हैं कुसुम भी बोलते हैं यहाँ तो मैंने आपको बताई है ना। फूलों पुष्प कुसुम पुष्प के नाम फूल अंतानु हेल्ती अल्वा कुसुम अंतानु हेल्ती आगे सुमन अंतानु हेल्ती एल्लदक्कू कूड़ा वंदे अर्थ फ्लवर के ಪುಷ್ಪ ಫೂಲು ಕುಸುಮ ಸುಮನ್ನು ಇದೆ ಹಲವಾರು ಶಬ್ದಗಳಿಂದ ನಾವೇನು ಮಾಡ್ತೀವಿ ಕರಿತೀವಿ ಯಾನಿ ಬಹುತ ಸುಂದರತ ಸಾತ್ವಿಕತ ಕಾ ಪ್ರತೀಕ ಹೈ ಕಮಲ್ ಇಸ್ಲೇ ಹಮ್ ಕ್ಯಾ ಕರ್ತೆ ಹೈ ಕಮಲ್ ಕೋ ರಾಷ್ಟ್ರೀಯ ಪುಷ್ಪ ಚುನಾ ಗಯೆ ಹೈ ಜೈಸೆ ಹಿ ರಾಷ್ಟ್ರೀಯ ಪಕ್ಷಿ ಮೋರ್ ಹೈ ಹೈನಾ ರಾಷ್ಟ್ರೀಯ ಪಕ್ಷಿ ಮೋರ್ ಹೈ ಇಸೇ ಹಮ್ ಸಂಸ್ಕೃತ ಮೇ ಮಯೂರ್ ಅಥವಾ ನೀಲಕಂಠ ಭೀ ಬೋಲ್ತೆ ಹೈ ओके जैसे ही आगे हैं राष्ट्रीय पशु है ना। यहाँ मार्जर जाति का एक सदस्य है यानी टाइगर। यहाँ शक्ति और गति का प्रतीक है। इनकी बहुत ज़्यादा संख्या हमको कहाँ दिखाई देते हैं एशिया भाग में दिखाई देते हैं। हमारे भारत में सिर्फ
दो तिहाई भाग इन बाघों को हम देखते हैं। सन 1972 में बाघ को राष्ट्रीय पशु चुना गया है। इतनी विषय को आप जानते हो, यानी इस पाठ से हम राष्ट्रीय चिन्ह के बारे में हम जानते हैं, है ना। बाघ किसका प्रतीक है? बाघ किसका प्रतीक है? बाघ शक्ति और गति का प्रतीक है, है ना। जैसे ही संस्कृत में मोर को क्या कहते हैं? संस्कृत में मोर को मयूर अथवा नीलकंठ कहते हैं। इस प्रकार आपको जो कुछ भी प्रश्न पूछेंगे उसे आप क्या करते हो, आसानी से उत्तर दे सकते हो। कब? अध्यापक जो बताते हैं उस समय आप क्या करना है, ध्यान से सुनना है। पाठ होने के बाद, यानी अध्यापक पाठ को पूरा करने के बाद आप क्या करना है, दो या तीन बार आपके जो टेक्स्ट बुक को पढ़ना है। वह नीवो एन टीचर एन मातर आव गमन को केसकोबू जो लेसन कंप्लीट आद ना ऐंमु आठन आसन एर बारी कुतक गमन को ओदी अंतर आसन ऐने क्वेश्चन केली याद वो अर्थ केली डैश केली तुम्बी आंसरन के साध्य आगते। जब बच्चों आज आप किसके बारे में जान लिए हो, राष्ट्रीय चिन्ह के बारे में जान लिए हो, है ना। धन्यवाद।